ರಾಜಕಾಲುವೆ ವಿಚಾರವಾಗಿ ಹೆಣ್ಣು ಮಗಳ ಮೇಲೆ ಹಲ್ಲೆ ಮಾಡಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಣ್ಣಗಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿದೆ. ಮಾಜಿ ಹಾಪಂಸ್ ಅಧ್ಯಕ್ಷ ಬಾಬುರೆಡ್ಡಿ, ಹೇಮಕೇಶವರೆಡ್ಡಿ, ಮಧು, ತರುಣ್ ರೆಡ್ಡಿ ಸೇರಿದಂತೆ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಣ್ಣಗಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಂಜನೇಯ ದೇವಸ್ಥಾನದ ಹಿಂಭಾಗದಲ್ಲಿ ರಾಜಕಾಲುವೆ ದುರಸ್ತಿ ಕಾಮಗಾರಿ ನಡೆದಿತ್ತು. ಅದೇ ಜಾಗದಲ್ಲಿ ಬಾಬುರೆಡ್ಡಿ ಮನೆ ಸಹ ಇತ್ತು. ಆ ಮನೆಯಿಂದ ಚರಂಡಿ ಮೂಲಕ ಗಲೀಜು ನೀರು ಬರ್ತಾ ಇತ್ತಂತೆ. ಆ ಕೆಟ್ಟ ವಾಸನೆಯಿಂದಾಗಿ ಅದನ್ನು ತಡೆಯಲು ವಿದ್ಯಾಶ್ರೀ ಮತ್ತು ಅವರ ತಂದೆ ಶ್ರೀನಿವಾಸ್ ಮುಂದಾಗಿದ್ದರು. ಆ ವೇಳೆ ಮಧು ಮತ್ತು ಬಾಬುರೆಡ್ಡಿ ವಿದ್ಯಾಶ್ರೀಯನ್ನು ನೋಡಿ ಈ ಮನೆಯವರೆಲ್ಲ ಕ್ರಿಮಿನಲ್ಗಳು ಅಂತ ಹೇಳಿ ಅಂತ ಬೈದಿದ್ರಂತೆ. ಅದನ್ನು ಯಾಕಣ್ಣ ಹೀಗೆಲ್ಲ ಬೈತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ರಂತೆ. ಅದೇ ವಿಚಾರಕ್ಕೆ ಬಾಬುರೆಡ್ಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಹಲ್ಲೆ ಮಾಡಿದ್ರಂತೆ. ಅದಲ್ಲದೆ ಬಟ್ಟೆ ಹರಿದು ರಕ್ತ ಬರುವ ಹಾಗೆ ಹೊಡೆದಿದ್ರಂತೆ. ಅದಕ್ಕೆ ತಪ್ಪಿಸಿಕೊಂಡು ಮನೆಗೆ ಹೋಗಿದ್ರಂತೆ. ಈ ಬಗ್ಗೆ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಆ ಜಾಗ ಶ್ರೀನಿವಾಸ್ ಎಂಬುವರಿಗೆ ಸೇರಿದ್ದಾಗಿತ್ತು. ವಿದ್ಯಾಶ್ರೀ ಕಾಮಗಾರಿ ಮಾಡುವಾಗ ಅಲ್ಲಿಗೆ ಬಂದಿದ್ರಂತೆ. ಆ ವೇಳೆ ಮಧು ರೆಡ್ಡಿ ಮತ್ತು ಬಾಬುರೆಡ್ಡಿ ಹೇಮಕೇಶವ ರೆಡ್ಡಿ ಜಗಳ ಮಾಡಿರುವುದಾಗಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಸಂಬಂಧ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾರೆ. ಇನ್ನು ಸಚಿವರಾದ ರಾಮಲಿಂಗಾರೆಡ್ಡಿಯವರು ಬಾಬುರೆಡ್ಡಿ ಅವರಿಗೆ ಸಹಾಯ ಮಾಡುವಂತೆ ಹೇಳಿದ್ರಂತ ಮಾಧ್ಯಮಗಳ ಬಳಿ ತನ್ನ ಅಳಲನ್ನು ತೋಡಿಕೊಂಡ ವಿದ್ಯಾಶ್ರೀ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಪೊಲೀಸರು ಬಾಬುರೆಡ್ಡಿ ಹಾಗೂ ಹೇಮಕೇಶವ ಹಾಗೂ ಇತರರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಆದರೆ ಕೇಸ್ ದಾಖಲು ಮಾಡಿದರೂ ಗಂಟೆಗಟ್ಟಲೆ ಎಫ್ಐಆರ್ ಆದಮೇಲೂ ರಾಜೋಪಚಾರ ಮಾಡಿ ಠಾಣೆಯಲ್ಲಿ ಕುಳಿಸಿಕೊಂಡು ಮನೆಗೆ ಕಳುಹಿಸದೆ ವಾಡಿಕೆ ಅಂತ ಆರೋಪಗಳು ಕೇಳಿಬರ್ತಾ ಇದೆ. ಯಾಕಂದರೆ ಈಗಾಗಲೇ 3-4 ಕೇಸ್ಗಳು ದಾಖಲಾದರೂ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅಂತ ಆರೋಪಗಳು ಕೇಳಿಬರ್ತಾ ಇದೆ. ಮುಚ್ಚಲ್ಲ
ಬೆಳಗ್ಗೆ ನಾವು ಇದು ನಮ್ದು ಜಮೀನು ಇದೆ ಇಲ್ಲಿ ಆಂಜನೇಯ ದೇವಸ್ಥಾನ ಪಕ್ಕದಲ್ಲಿ. ಅಲ್ಲಿ ನಾವು ರಾತ್ರಿ ನಿನ್ನೆ ರಾತ್ರಿ 11 ಗಂಟೆಗೆ ಇವರು ಯಾರು ಬಾಬು ರೆಡ್ಡಿ ಮತ್ತೆ ಮಧು ರೆಡ್ಡಿ ಅನ್ನೋರು ಜೆಸಿಪಿ ಎತ್ಕೊಂಡ್ಬಂದಿದ್ರು. ಸರಿ ಅಂದ್ಬಿಟ್ಟು ಅವಾಗ ನಮ್ಮ ಅಪ್ಪ ಅವ್ರು ಕೇಳಿ ನಿಲ್ಸಕ್ ಹೋಗಿದ್ರು. ಆಮೇಲೆ ಸರಿ ಅಂತ ಬೆಳಗ್ಗೆ ಎಷ್ಟು 8:30 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಜಗಳ. ನಮ್ಮ ಜಮೀನಲ್ಲಿ ಹಾಗೆ ಜೆಸಿಪಿ ಎತ್ಕೊಂಡು ರಾಜಕಾಲುವೆ ಇದೆ ಹಂಗೆ ಹಂಗೆ ಅಂತ ದೌರ್ಜನ್ಯ ಮಾಡಿ ಹಾಗೆಕ್ಕೆ ಬಂದರು ಅಳ್ಳನ. ಸರಿ ಅಂದ್ಬಿಟ್ಟು ನಮ್ಮ ಅಪ್ಪ ಅವರು ನಮ್ಮ ದೊಡ್ಡಪ್ಪ ಅವರೆಲ್ಲ ನಿಲ್ಸಕ್ ಹೋಗಿದ್ದಕ್ಕೆ ನಾವು ಸರಿ ಆಯಿತು, ನಾವು ಮಕ್ಳುಗಳೆಲ್ಲ ಹೋದ್ವಿ, ನಮ್ಮ ಅಣ್ಣಂದಿರೆಲ್ಲರೂ ಹೋದ್ವಿ, ನಮ್ಮ ಅಕ್ಕ ನಾವೆಲ್ಲನೂ. ಸರಿ ಅಂದ್ ನಮ್ಮ ಅಪ್ಪ ಎಲ್ಲ ಹೊಡಿಯಕ್ಕೆ ಬಂದರು ಅವರೆಲ್ಲನೂ. ಅದಕ್ಕೆ ನಾವು ಬಿಡ್ಸ್ಕೊಳಕ್ಕೆ ನಮ್ಮ ಅಪ್ಪಂದಿನ ಹೋಗುವಾಗ ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪನ ಇವರು ಬಾಬು ರೆಡ್ಡಿ ಮತ್ತು ಮಧು ರೆಡ್ಡಿ ಮತ್ತು ಅವ್ರ ಮಗ ಹೇಮಕೇಶ್ವರ ರೆಡ್ಡಿ ಮತ್ತು ಇವನು ತರುಣ್ ರೆಡ್ಡಿ ಅನ್ನೋನು ನನಗೆ ಹಿಡ್ಕೊಂಡು ಹೆಂಗೆ ಒಂದು ಹೆಣ್ಮಗುನ ಅಂತ ನಾನು ನೋಡಿದಿರ ಕೆಟ್ಟ ಕೆಟ್ಟ ಮಾತಲ್ಲಿ ನನಗೆ ಅಲ್ಕ ಮಾತಲ್ಲಿ ಬೈದು ಹೇಳ್ಬಾರ್ದು ನಾನು ಅಂಥ ಮಾತಲ್ಲಲ್ಲಿ ಬೈದು ಜಾಗಿಂಗ್ ಹಾಕೊಂಡು ಬಂದಿರು ಶೂವಲ್ಲಿ ನನಗೆ ಹೊಟ್ಟೆಗೆ ತಲೆಗೆ ಬೆನ್ಗೆಲ್ಲ ಹೊಡೆದೇ ಇದ್ದಾರೆ 4 ಜನನು. ನಾವಿವಾಗ ಸೂರ್ಯ ಸಿಟಿ ಸ್ಟೇಷನ್ಗೆ ಬೆಳಗ್ಗೆ 10 ಗಂಟೆಗೆ ಬಂದ್ರಿ, ಇವಾಗ 3:30 ಕಂಪ್ಲೇಂಟ್ ತಗೊಂತಿದ್ದಾರೆ, ನಮಗೆ ನ್ಯಾಯ ಕೊಡ್ತೀರಾ ಅಂತ ನಂಬಿಟ್ಟು ಇಲ್ಲಿದ್ದೀರಿ. ನಾವು ಬೆಳಗ್ಗೆಯಿಂದ ಇಲ್ಲಿ ಭಾನುವಾರ ಅಂತ ಕಾಯ್ಕೊಂಡು ರಾಮಲಿಂಗಾರೆಡ್ಡಿ ಕೈಲೇನೂ ಫೋನ್ ಮಾಡಿಸಿದ್ರ ಪದೇ ಪದೇ ಇವ್ರದ್ದು ಇದೇ ಆಗಿಬಿಟ್ಟಿದೆ ಜಮೀನಲ್ಲಿ. ಬೇರೆಯವ್ರಿಗೂ ತೊಂದರೆ, ನಮಗಲ್ಲ ಬೇರೆಯವ್ರಿಗೂ ತೊಂದರೆನೇ. ನಮ್ಮ ಜಮೀನ್ದು ಅಕ್ಕಪಕ್ಕ 4-5 ಹತ್ರನೂ ನಮ್ದು ಒತ್ತುವರಿ ಮಾಡ್ಕೊಂಡು ಹಾಕೊಂಡ್ಬಿಟ್ಟಿದ್ದಾರೆ. ಇದು ಒಂದೇ ಸತಿ ಅಲ್ಲ, ಮುಂಚೆ ಒಂದ್ಸತಿ ಹಿಂಗೆ ಚುಡಾಯಿಸಿದ್ರು ಅವ್ರ ಫ್ಯಾಕ್ಟ್ರಿ ಅವ್ರದ್ದು ಚುಡಾಯಿಸಿದ್ರು. ಮಗ ಜೊತೆ ಸೇರ್ಕೊಂಡು ಕಾರಲ್ಲಿ ಕುತ್ಕೊಂಡು ತಾರ್ ಕಾರಲ್ಲಿ ನಾವು ಹೇಳಿದ್ದಕ್ಕೆ ಏನಪ್ಪ ನಿಮ್ಮ ಮಗ ಹಿಂಗೆ ಮಾಡ್ತಾನೆ ಅಂದರೆ ಕೆಟ್ಟ ಕೆಟ್ಟದಾಗ ಏನೇನೋ ನಮ್ಮ ಮಗ ಇರೋದೆ ಹಂಗೆ ನಿಮಗೇನು ಅಂತಾನೆ ಮಗಾಗ ಸಪೋರ್ಟ್ ಮಾಡಿಕೊಂಡು ಮತ್ತು ಫ್ಯಾಕ್ಟ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು ಬಾಬು ರೆಡ್ಡಿ ಅನ್ನೋ. ಪದೇ ಪದೇ ಅವ್ರು ಇದನ್ನೇ ಮಾಡ್ತಾ ಇರ್ತಾರೆ, ನಮ್ಗೆ ಅನ್ಯಾಯ ಆಗಿದೆ, ಇವ್ರು ಬೇರೆಯವ್ರಿಗೂ ಅನ್ಯಾಯ ಮಾಡ್ತಾ ಇರ್ತಾರೆ. ಬೇರೆ ಎಷ್ಟು ಸತಿ ಅಂತಂದ್ರೆ ಇದು 1ನೇ ಸತಿ 2ನೇ ಸತಿ ಅಂತಲ್ಲ, ಇದು ಒಂದು 10ನೇ ಸತಿ 20ನೇ ಸತಿ. ನಾನು ನಂಗೆ ಅವ್ರಿಗೆ ಗೊತ್ತು, ಇಡೀ ಕರ್ನಾಟಕದಲ್ಲೇ ನೀವು ಯಾವುದಕ್ಕೆ ಹೋಗ್ರಿ ನಾನು ಕಂಪ್ಲೇಂಟ್ ತೊಗೊಳಲ್ಲ ಅಂತ ಅವ್ರ ಮಗ ಕುತ್ಕೊಂಡು ಸ್ಟೇಷನಲ್ಲೇ ಹೇಳ್ತಾನೆ. ಅದಕ್ಕೆ ನಾನು ಇವ್ರದ್ದು ರಾಜಕೀಯದಲ್ಲಿ ಇದ್ದೀನಿ, ನಾನು 30 ವರ್ಷದಿಂದ ಬೆಳೆದಿದ್ದೀನಿ ನಾನು, ನೀವೇನು ಮಾಡೋಕ್ಕಾಗಲ್ಲ. ನಮ್ಮ ಹತ್ರ ಕಾರ್ ಇದೆ, ನಿಮ್ಮ ಹತ್ರ ದುಡ್ಡಿಲ್ಲ, ನೀವು ರೈತರು, ನಾನು ಮನೆಯಲ್ಲಿ ಎಸಿ ಉಟ್ಕೊಂಡು ಓಡಾಡ್ತೀನಿ ಅಂತ ಹೇಳ್ತಾರೆ. ನಾವು ರೈತರೇ ಆಗಿರ್ಬೋದು, ಆದರೆ ಇವರೂ ರೈತರಿಂದನೇ ಬಂದಿದ್ದಿದೆ ಅಲ್ವಾ. ನಾವು ಪದೇ ಪದೇ ಇವ್ರಿಗೆ ಹಿಂದೇ ಹಿಂಸೆ ಆಗೋಗ್ಬಿಟ್ಟಿದೆ, ನಂಗೆ ಬ್ಲ್ಯಾಕ್ ಮೇಲ್ ಮಾಡೋದು ನಂಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು. ನೋಡೋಣ ಏನು, ಸ್ಟೇಷನ್ ಹೋಗಿ ಏನು ಕಿತ್ಕೊಳಕ್ಕೂ ಆಗಲ್ಲ, ನೀವು ಅಂತ ಇದ್ದೇ ಮಾತಲ್ಲಿ ಹಿಂಗೆ ಹೇಳ್ತಾರೆ. ಇವ್ರು ನಾ ಹೆಣ್ಮಕ್ಳು ಅಂತಲೂ ನೋಡಿದಿರ ಎಲ್ಲನೂ ರಾಮಲಿಂಗಾರೆಡ್ಡಿ ಅವರೂ ಫೋನ್ ಮಾಡಿಸೋದು. ಆಮೇಲೆ ಏನಪ್ಪ ನಿಮ್ದು ಕುತ್ಕೊಂಡು ಮಾತಾಡ್ರಿ ದೊಡ್ಡವ್ರ ಹತ್ರ ಅಂತ ಇದು 10 ಸತಿ ಮಾತಾಡಿದ್ದಾ ಇದ್ರು. ಇವತ್ತು ಬೆಳಗ್ಗೆ ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀರಿ, ರಾಮಲಿಂಗಾರೆಡ್ಡಿ ಅವ್ರ ಕಡೆಯಿಂದ ರೆಕಮೆಂಡ್ ಮಾಡಿಸಿದ್ದಾರೆ ಕಂಪ್ಲೇಂಟ್ ತೊಗೋಬೇಡಿ ಅಂತ. ನಾವು ಅದಕ್ಕೆ ಬೆಳಗ್ಗೆ 10 ಗಂಟೆಗೆ ಬಂದವರು, 3:30 ಆದ್ರೂ ನಮ್ದು ಇನ್ನೂ ರಿಜಿಸ್ಟರ್ ಆಗಿಲ್ಲ, ಕಂಪ್ಲೇಂಟ್ ನಾವು ಬರ್ಕೊಂಡು ನಮ್ಮ ಕೈಯಲ್ಲೇ ಇಟ್ಕೊಂಡಿದ್ದೀರಿ. ಇವಾಗ ಅವರು ರಾಮಲಿಂಗಾರೆಡ್ಡಿ ಅವ್ರು ಫೋನ್ ಮಾಡಿಸ್ಕೊಂಡು ನಂಗೆ ಅವ್ರು ಗೊತ್ತು, IMLA ಗೊತ್ತು, CM ಗೊತ್ತು, ನನಗೆ ಇಡೀ ಕರ್ನಾಟಕದಲ್ಲೇ ಹೋಗ್ರಿ ನೋಡೋಣ ಯಾರು ತೊಗೊಂತಾರೆ ನಿಮ್ಮ ಕಂಪ್ಲೇಂಟ್ ಅಂತ ಸ್ಟೇಷನಲ್ಲಿ ಕುತ್ಕೊಂಡು ಅವ್ರ ಮಗ ಹೇಳಿದ್ದಾನೆ. ನಮ್ಗೆ ಬೆದರಿಕೆ ಇದೆ. ವರದಿ ಆನಂದ್ ಕುಮಾರ್, K99 ಕನ್ನಡ ನ್ಯೂಸ್ ಚಾನೆಲ್, ಆನೇಕಲ್.